ಸೊ ಹಲೋ ಮೈ ಡಿಯರ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಕಿರಣ್ ಬ್ಲಾಗ್ಸ್. ಮೈಸೂರು ಸೀರೀಸ್ ನಡೀತಾ ಇದೆ. ಮೈಸೂರಲ್ಲಿ ನನಗೆ ಸಬ್ಸ್ಕ್ರೈಬರ್ಸ್ ತುಂಬ ಸರ್ ಇಲ್ಲಿ ಟ್ರೈ ಮಾಡಲೇಬೇಕು ಅಂತ ಹೇಳ್ತಾ ಇದ್ರು. ಸೊ ನನ್ನ ಜೊತೆ ಓನರ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸೊ ಸರ್ ನಮಸ್ತೆ. ಫಸ್ಟ್ಲಿ ನಮಸ್ತೆ ಸರ್. ನಿಮ್ಮ ಪರಿಚಯ ಮಾಡಿಕೊಡಿ ನಮ್ಮ ಆಡಿಯನ್ಸ್ಗೆ. ನನ್ನ ಹೆಸರು ಚೇತನ್ ಅಂತ, ಮೈಸೂರು ವಿಜಯನಗರ ವಾಟರ್ ಟ್ಯಾಂಕ್ ಸೆಕೆಂಡ್ ಸ್ಟೇಜಿಂದ ಮಾತಾಡ್ತಾ ಇದ್ದೀನಿ. ನಮ್ಮ ರೆಸ್ಟೋರೆಂಟ್ ಬಂದು ಶ್ರೀ ಚಾಮುಂಡೇಶ್ವರಿ ದೊನ್ನೆ ಬಿರಿಯಾನಿ ಅಂತ ಒಂದಿದೆ, ಇನ್ನೊಂದು ದೊನ್ನೆ ಬಿರಿಯಾನಿ ಸೆಂಟರ್ DBC ಅಂತಿದೆ. ಎರಡು ಬಂದು ವಿಜಯನಗರದಲ್ಲಿದೆ. ಚಾಮುಂಡೇಶ್ವರಿ ದೊನ್ನೆ ಬಿರಿಯಾನಿ ನಾನ್ AC, ದೊನ್ನೆ ಬಿರಿಯಾನಿ ಸೆಂಟರ್ DBC AC ಫ್ಯಾಮಿಲಿ ಮಲ್ಟಿ ಕ್ಯೂಸಿನ್ ರೆಸ್ಟೋರೆಂಟ್. ಈ ದೊನ್ನೆ ಬಿರಿಯಾನಿ ಸೆಂಟರ್ DBCಯಲ್ಲಿ ಚೈನೀಸ್, ಇಂಡಿಯನ್, ತಂದೂರಿ, ಕೋಸ್ಟಲ್ 4 ಕ್ವಿಸಿನ್ ಸಿಗುತ್ತೆ. ಮತ್ತು ನಮ್ಮಲ್ಲಿ ದೊನ್ನೆ ಬಿರಿಯಾನಿ ಸೆಂಟರ್ DBCಯಲ್ಲಿ 60 ಜನ ಕುತ್ಕೊಂಡು ಊಟ ಮಾಡುವಂಥ ಸ್ಪೇಸ್ ಕೆಪಾಸಿಟಿ ಇದೆ. ಸಪ್ರೇಟ್ ಫ್ಯಾಮಿಲಿ ರೂಮ್ ಇದೆ. ಸ್ವಲ್ಪ ಈವೆಂಟ್ಸ್ ಪಾರ್ಟೀಸ್ ಅದು ಮಾಡ್ಬೋದು. ಖಂಡಿತ ಸರ್. ನೋಡ್ತಾ ಇರ್ಬೋದು ನೀವು ಬ್ಯಾಕ್ಗ್ರೌಂಡಲ್ಲಿ. ಇವಾಗ ಬುಕ್ಕಿಂಗ್ ಇದೆ. ಒಂದು 12 ಮೆಂಬರ್ಸ್ಗೆ ಬರ್ಡೇ ಪಾರ್ಟಿ ಇದೆ. ಓಕೆ, ಅದಕ್ಕೆ ಟೇಬಲ್ ಎಲ್ಲ ಡೆಕೋರೇಟ್ ಮಾಡಿದ್ದೀವಿ. ಇಲ್ಲೊಂದು 15 ಆಗುತ್ತಲ್ಲ ಸರ್, ಮಿನಿಮಮ್ 15-20 ಆರಾಮ್ಸೆ 22 ಮೆಂಬರ್ಸ್ ಕೂರ್ಬೋದು ಸರ್. ಮತ್ತು ನಮ್ಮಲ್ಲಿ ಏನಂದರೆ ದೊನ್ನೆ ಬಿರಿಯಾನಿ ಸೆಂಟ್ರ್ ಆಪೋಸಿಟ್ ಪಾರ್ಕಿಂಗ್ ಕೂಡ ವ್ಯವಸ್ಥೆ ಇದೆ. ನಮ್ಮದು ಲೈಕ್ ಫುಲ್ ಸ್ಪೇಸ್. ಹೌದೌದು, ಆರಾಮ್ಸೆ ಒಂದು 20 ಕಾರ್ ಇದು ಮಾಡ್ಬೋದು, 2 ವೀಲರ್ಸ್ ಪಾರ್ಕ್ ಮಾಡ್ಬೋದು. ನಾನು ಕೂಡ ಲೈಕ್ ಅಂದ್ಕೊಂಡೆ ತುಂಬ ಒಂದು ಸ್ಪೇಷಿಯಸ್ ಆಗಿದೆ. ರೆಸ್ಟೋರೆಂಟ್ ಟೈಮಿಂಗ್ಸ್ ಬಂದು ಬೆಳಗ್ಗೆ 12ರಿಂದ ರಾತ್ರಿ 11:30 ತನಕ ಸಿಗುತ್ತೆ. ಈವ್ನಿಂಗ್ ಏನು ಬ್ರೇಕ್ ಇರಲ್ಲ. ಸೋಮವಾರ ಸರ್? ಸೋಮವಾರ ಬಂದು ಶ್ರೀ ಚಾಮುಂಡೇಶ್ವರಿ ದೊನ್ನೆ ಬಿರಿಯಾನಿ ಮಂಡೇ ಹಾಲಿಡೇ ಇರುತ್ತೆ. ಓಕೆ. ದೊನ್ನೆ ಬಿರಿಯಾನಿ ಸೆಂಟರ್ DBC ಓಪನ್ ಇರುತ್ತೆ. ಒಂದು ವಿಜಯನಗರ, ಮೈಸೂರಲ್ಲಿ ವಿಜಯನಗರ ವಾಟರ್ ಟ್ಯಾಂಕ್ ಸೆಕೆಂಡ್ ಸ್ಟೇಜ್ ಅಂತ ಇದೆ. ಆಪೋಸಿಟ್ ICICI ಬ್ಯಾಂಕ್, ಅದು ಎದುರುಗಡೆ ಇರೋವಂಥದ್ದು. ಇದು ದೊನ್ನೆ ಬಿರಿಯಾನಿ ಸೆಂಟರ್ DBC ಅಂತ. ಓಕೆ. ಸೊ ನಾನು ಗೂಗಲ್ ಲೊಕೇಶನ್ ಕೂಡ ಹಾಕಿರ್ತೀನಿ, ನಿಮ್ಗೆ ಈಸಿಯಾಗಿ ಸಿಗುತ್ತೆ. ನೀವು ಹೋಟೆಲ್ ಸ್ಟಾರ್ಟ್ ಮಾಡಿದ್ದು ಒಂದು ಸ್ಟೋರಿ ನನಗಾಗಲೇ ಒಂದು ಶೇರ್ ಮಾಡ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು ನನಗೆ. ಇಂಟ್ರೆಸ್ಟಿಂಗ್ ಕೂಡ ಹೌದು, ಚಾಲೆಂಜಿಂಗ್ ಕೂಡ ಹೌದು. ಸೊ ಅದ್ರ ಬಗ್ಗೆ ಹೇಳಿ. ಹೌದು ಸರ್. ಏನಂತ ಹೇಳಿದ್ರೆ, ನಾನು ಆ್ಯಕ್ಚುಲಿ ಹೋಟೆಲ್ ಫೀಲ್ಡಲ್ಲಿ ಇರಲಿಲ್ಲ. ಕಳೆದ 12 ವರ್ಷ ಹಿಂದೆ ನಾನು ಹೀಗೆ ಒಂದು ಫಾಸ್ಟ್ ಫುಡ್ಡಲ್ಲಿ ನಾನು ಊಟ ಮಾಡುವಾಗ ರೆಗ್ಯುಲರಾಗಿ ಹೋಗ್ತಾಯಿದ್ದೆ. ಅಲ್ಲಿ ಏನಾಗಿತ್ತು, ಒಂದಿನ ನಾನು ಹೊಟ್ಟೆ ಹಸಿವಾಗ್ತಾಯಿತ್ತು, ಆದರೆ ಊಟ ಆಗಿದೆ, ಆದರೆ ಲೈಟಾಗಿ 2 ರೋಟಿ ತಿನ್ನಬೇಕು ಅನ್ನೋ ಆಸೆ ಇತ್ತು. ಓಕೆ. ನಮ್ಮ ಭೋಗಾದಿ ಅಂತ ಇದೆ ಮೈಸೂರಲ್ಲಿ, ಅಲ್ಲಿ ಹರ್ಷಾಬಾರ್ ರೋಡಲ್ಲಿ ಒಂದು ಚಾ ಸ್ಟ್ರೀಟ್ ಇದೆ. ಅಲ್ಲಿ ರೆಗ್ಯುಲರಾಗಿ ನಾವು ಇಡ್ಲಿ, ಸಾಗು, ಚಪಾತಿ ಮತ್ತು ನಾರ್ತ್ ಇಂಡಿಯನ್ ರೋಟಿ ಎಲ್ಲ ತಿನ್ನೋದಕ್ಕೆ ಹೋಗ್ತಾಯಿದ್ದೆ, ನಾನು ನನ್ನ ಫ್ರೆಂಡ್ಸ್ ಎಲ್ಲ. ಓಕೆ. ಒಂದಿನ ಏನಾಯ್ತು, ನಾನು ನನ್ನ ಫ್ರೆಂಡೆಲ್ಲ ಊಟಕ್ಕೆ ಹೋಗೋಣ ಅಂತ ಹೇಳಿದೆ. ಅವ್ರದ್ದು ಊಟ ಆಗಿದೆ, ಬೇಡ ಅಂತ ಹೇಳಿದ್ರು. ಈಗ 2 ರೋಟಿ ತಿನ್ನಬೇಕು ಅಂತ ನಂಗೆ ತುಂಬ ಇಷ್ಟ ಇದೆ, ಊಟ ಮಾಡಬೇಕು ಅಂತ. 2 ರೋಟಿಗೆ 1 ಕರಿ ತೊಗೊಂಡ್ರೆ ವೇಸ್ಟ್ ಆಗುತ್ತೆ. 12 ಇಯರ್ಸ್ ಹಿಂದೆ ಈಗ 1 ಕರಿ ವೇಸ್ಟ್ ಆಗುತ್ತೆ ಅನ್ನೋದು ಯೋಚನೆ ಇತ್ತು, ಬಜೆಟ್ ಹೌದು ಅಂತ. ಅವಾಗ ಏನು ಮಾಡಿದೆ, ನಾನು ರೆಗ್ಯುಲರಾಗಿ ಅದ್ರ ಪಕ್ಕದಲ್ಲೇ ಒಂದು ವೆಜ್ ಹೋಟೆಲ್ ಇತ್ತು, ದೋಸೆ ಇಡ್ಲಿ ಎಲ್ಲ ಮಾಡ್ತಾಯಿದ್ರು. ಅವ್ರ ಹತ್ರ ನಾನು ಸ್ವಲ್ಪ ಸಾಗು ಮತ್ತು ಚಟ್ನಿ ಕೊಡಿ, ನಾನು ರೊಟ್ಟಿ ತೊಗೊಂಡಿದ್ದೀನಿ, ಒಂದು 10 ರೂಪೀಸ್ ಪೇ ಮಾಡ್ತೀನಿ ಅಂತ ಕೇಳಿದೆ. ಅವಾಗ ಏನು ಮಾಡಿದ್ರು ಅವರು, ಇಲ್ಲ ನಾನು ಕೊಡೋದಕ್ಕಾಗಲ್ಲ ಅಂದರು. ಏನು ರೆಗ್ಯುಲರಾಗಿ ಬರ್ತೀವಿ, ಕೊಡಿ, 10 ರೂಪೀಸು ಪೇ ಮಾಡ್ತಾಯಿದ್ದೀನಿ ಅಂತ ಕೇಳಿದೆ. ಅವಾಗ ಅವ್ರು ಕೊಟ್ಟಿಲ್ಲ ನನಗೆ. ಅವಾಗ ಏನು ಮಾಡಿದೆ, 1 ಕರಿ ತೊಗೊಂಡು 2 ರೋಟಿ ತಿನ್ನೋ ಜಾಗದಲ್ಲಿ ಒಂದು 5-6 ರೊಟ್ಟಿ ತಿಂದು, ನಾನು ಅವತ್ತು ಚಾಲೆಂಜ್ ಮಾಡಿ ಅಲ್ಲೇ ಹೋಟೆಲ್ ಮಾಡಬೇಕು ಅಂಥೇಳಿ ಫಸ್ಟು ನಾನು ಒಂದು ಚಿಕ್ಕದಾಗಿ ಒಂದು ಮೊಬೈಲ್ ಕ್ಯಾಂಟೀನ್ ಮಾಡಿ, ಆಮೇಲೆ ನೆಕ್ಸ್ಟ್ ಶ್ರೀ ಚಾಮುಂಡೇಶ್ವರಿ ದೊನ್ನೆ ಬಿರಿಯಾನಿ ಅಂತ ವಿಜಯನಗರ ವಾಟರ್ ಟ್ಯಾಂಕಲ್ಲಿ ಮಾಡಿ, ನೆಕ್ಸ್ಟ್ ದೊನ್ನೆ ಬಿರಿಯಾನಿ ಸೆಂಟರ್ DBC ಅಂತ ಮಾಡಿ, ಇನ್ನೊಂದು ನೆಕ್ಸ್ಟ್ 3S ನಾಟಿ ಎಟ್ಟಿ ಅಂತ ಮಾಡಿ, ಮತ್ತು ವೆಜ್ಜು ನಾನ್ ವೆಜ್ ಕೇಟ್ರಿಂಗ್ ಕೂಡ ಇದೆ. ಸೊ ಹಟ್ಟಕ್ಕೆ ಎಲ್ಲ ಮಾಡಿದ್ದೀರಾ, ಫುಲ್ ನಾನ್ ವೆಜ್ ಇದ್ರೆ. ಅವತ್ತು ನಾವು ಶುರು ಮಾಡಿದಾಗ 2 ಇದ್ದರು, ಇವತ್ತು ಅರೌಂಡ್ 120 ಪೀಪಲ್ಸ್ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಅದು ಫಸ್ಟ್ ಸ್ಟಾರ್ಟ್ ಮಾಡಿದ್ದೀರಲ್ಲ? ಹೌದು, ಇವತ್ತು ಕೂಡ ಹೌದೌದು, ಅದಕ್ಕಿಂತಲೇ ಚೆನ್ನಾಗಿ ಬಿಸ್ನೆಸ್ ಆಗ್ತಾ ಇದೆ, ಚೆನ್ನಾಗಿದೆ. ಸೊ ನೋಡಿ, ಒಬ್ಬ ಮನುಷ್ಯನಿಗೆ ಎಷ್ಟು ಒಂದು ಇನ್ಸ್ಪಿರೇಷನ್ ಎಲ್ಲಿಂದ ಬರುತ್ತೆ, ಅಥವಾ ಹಠದಿಂದ ಏನೇನು ಆಗ್ಬೋದು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. ಫುಡ್ಡಲ್ಲಿ ಬಿರಿಯಾನಿ ಕೂಡ ಅಷ್ಟೇ ಒಂದು ಸ್ಪೆಷಲು. ಇಲ್ಲಿ ಬಿರಿಯಾನಿಯಲ್ಲಿ 2 ಲೆಗ್ ಪೀಸ್ ಬರುತ್ತೆ. ಸೊ ಅದನ್ನು ಹೇಳಿ ಸರ್. ನಮ್ಮಲ್ಲಿ ವಿಶೇಷತೆ ಸಿಗ್ನೇಚರ್ ಡಿಶ್ಶು, ಮತ್ತು ಏನಪ್ಪ ಬೇರೆಯವ್ರಿಗಿಂತ ವಿಶೇಷತೆ ನಮ್ಮಲ್ಲಿ ಅಂದರೆ, ಫಸ್ಟ್ ಬಂದು ಟೇಸ್ಟ್, ಸೆಕೆಂಡ್ ಒನ್ನು ಎಲ್ಲೂ ಕೂಡ 2 ಲೆಗ್ ಪೀಸ್ ಕೊಡೋದಿಲ್ಲ. ನಮ್ಮಲ್ಲಿ ಒಂದು ಚಿಕನ್ ಬಿರಿಯಾನಿಗೆ 2 ಲೆಗ್ ಪೀಸ್ ಕೊಡ್ತೀವಿ. ಹಾಗಾಗಿ ಗ್ರಾಹಕರು ಒಂದು ಬಿರಿಯಾನಿ ತೊಗೊಂಡು ತುಂಬ ಖುಷಿಯಿಂದ ಊಟ ಮಾಡಿ ಹ್ಯಾಪಿಯಾಗಿ ಹೋಗ್ತಾರೆ. ಆಮೇಲೆ ನಮ್ಮಲ್ಲಿ ತುಂಬ ಫಾಸ್ಟ್ ಮೂವಿಂಗ್ ಇರೋ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ 2 ತುಂಬ ಹೋಗುತ್ತೆ, ತುಂಬ ಎಂಜಾಯ್ ಮಾಡಿ ಊಟ ಮಾಡ್ತೇವೆ. ನಮ್ಮೆಲ್ಲ ಬ್ರ್ಯಾಂಚಲ್ಲೂ ಚಿಕನ್ ಬಿರಿಯಾನಿ ತೊಗೊಂಡ್ರೆ ಒಂದು ಬಿರಿಯಾನಿಗೆ 2 ಲೆಗ್ ಪೀಸ್ ಸಿಗುತ್ತೆ. ಅದು ಏನು ಲೆಗ್ ಪೀಸ್ ಅಂದರೆ ಏನು ಸಣ್ಣ ಪುಟ್ಟದಲ್ಲ, ನಿಮಗೆ ಆ ವೇ ಮಾಡಿದ್ರೆ ಮಿನಿಮಮ್ ಒಂದು 1/4 kg ಆದರೂ ಇದ್ದೇ ಇರುತ್ತೆ. ಖಂಡಿತ.
ಆ ಕ್ವಾಲಿಟಿ ಚಿಕನ್ ತೊಗೊಂಬರ್ತಾರೆ. ಸೊ ಹಾಗಾಗಿ ಚಿಕನ್ನೇ ಸಫಿಷಿಯೆಂಟ್ ಆಗಿರುತ್ತೆ ನಿಮ್ಗೆ. 1/4 kg ಚಿಕನ್ನು ಪ್ಲಸ್ ಒಳ್ಳೆ ಕ್ವಾಂಟಿಟಿ ರೈಸ್ ಬರುತ್ತೆ. ಮುಘಲ್ ಸ್ಟೈಲ್ ಅಲ್ಲ ಸರ್ ಅದು ಬಿರಿಯಾನಿ ಅಂದರೆ? ಹೌದು ಸ್ಟೈಲಲ್ಲಿ ಮಾಡ್ತಾರೆ. ಇದು ಒಣ ಮಸಾಲೆಯಲ್ಲಿ ಮಾಡೋ ಅಂಥದ್ದು ನಮ್ಮದು ಬಿರಿಯಾನಿ ಇದು. ಓಕೆ, ಚೆನ್ನಾಗಿದೆ. ಬಂದು ಒಂದ್ಸರಿ ಎಲ್ಲರೂ ಟ್ರೈ ಮಾಡಿ. ಮಸ್ಟ್ ಆ್ಯಂಡ್ ಶುಡ್ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಟ್ರೈ ಮಾಡಿ ಸರ್. ತುಂಬ ಖುಷಿ ಆಗುತ್ತೆ ನಿಮಗೆ. ಒಂದು ಬಿರಿಯಾನಿ ತೊಗೊಂಡ್ರೆ ತುಂಬ ಕಂಫರ್ಟಬಲ್ ಆಗುತ್ತೆ. ನಮ್ಮ ಶ್ರೀ ಚಾಮುಂಡೇಶ್ವರಿ ದೊನ್ನೆ ಬಿರಿಯಾನಿಯಲ್ಲಿ ಚಿಕನ್ ಬಿರಿಯಾನಿ ಬಂದು ಅಲ್ಲಿ ನಾನ್ ಎ ಸಿ ಇದು 150 ರುಪೀಸಲ್ಲಿ ಚಿಕನ್ ಬಿರಿಯಾನಿ 2 ಲೆಗ್ ಪೀಸ್ ಕೊಡ್ತೀವಿ. ಇಲ್ಲಿ ಬಂದು ನಮ್ಮ ದೊನ್ನೆ ಬಿರಿಯಾನಿ ಸೆಂಟರ್ DBC ಅಂತ ಇರೋದು, ಅಲ್ಲಿ ಒಂದು ಚಿಕನ್ ಬಿರಿಯಾನಿ 170 ರುಪೀಸ್. ಆರಾಮಾಗಿ ಕೂತ್ಕೊಳ್ಳೋದಕ್ಕೆ ಒಳ್ಳೆ 170 ರೂಪಾಯಿ ಅಂದರೆ ಫುಲ್ ಮಜಾ ಮಾಡೋದು ಬ್ಯಾಟಿಂಗ್ ಮಾಡಿ. ಕೂತ್ಕೊಳ್ಳೋದಕ್ಕೆ ಒಳ್ಳೆ ಕಂಫರ್ಟ್ ಕೂಡ ಇದೆ ಈ ರೆಸ್ಟೋರೆಂಟಲ್ಲಿ. AC ಕೂಡ, ಫ್ಯಾಮಿಲಿ ಆರಾಮಾಗಿ ಕೂತು ಊಟ ಮಾಡೋವಂಥ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಆಡಿಯನ್ಸ್, ನಮ್ಮ ಗ್ರಾಹಕರುಗಳು ಡೇ 1ಇಂದ ಅದೇ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಎಲ್ಲ ಗ್ರಾಹಕರುಗಳಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಇದೇ ರೀತಿ ನಿಮ್ಮ ಪ್ರೋತ್ಸಾಹ ನನಗೆ ಯಾವಾಗಲೂ ಇರಲಿ ಅಂತ ನಾನು ನಮ್ಮ ಎಲ್ಲ ಗ್ರಾಹಕರಿಗೆ ಕೇಳ್ಕೊತೀನಿ. ಮತ್ತೆ ಭೇಟಿ ಕೊಡಿ ನಮ್ಮ ದೊನ್ನೆ ಬಿರಿಯಾನಿ ಸೆಂಟರ್ DBC, ವಿಜಯನಗರ ವಾಟರ್ ಟ್ಯಾಂಕ್, 2nd ಸ್ಟೇಜ್, ಮೈಸೂರು. ಥ್ಯಾಂಕ್ ಯು ಸೊ ಮಚ್ ಸರ್. ಸೊ ತಂದೂರ್ ವಿಂಗ್ಸ್ ತುಂಬ ಪಾಪ್ಯುಲರ್ ಅಂತ ಹೇಳಿದ್ರು. ಆ್ಯಂಡ್ ಲೆಗ್ ಪೀಸ್ ಇದೆಲ್ಲ ಇರುತ್ತೆ. ಆಬ್ವಿಯಸ್ಲಿ ಬೇರೆ ಬೇರೆ ವೇರಿಯೇಷನ್ಸಲ್ಲಿ ಮಾಡ್ತಾರೆ. ಈಗ ಮೈ ಫಸ್ಟ್ ಬೈಟ್. ಬೆಂಗಳೂರಲ್ಲಿ ಆ್ಯಂಡ್ ಮೈಸೂರಲ್ಲಿ ದರ್ ಇಸ್ ಅ ಡಿಫ್ರೆನ್ಸ್. ಮಸಾಲೆ ಆಗಿರ್ಬೋದು ಆ್ಯಂಡ್ ಪ್ರಿಪ್ರೇಷನ್ ಆಗಿರ್ಬೋದು, ಲೈಕ್ ಒಂದು ಡಿಫ್ರೆನ್ಸ್ ಇದೆ ಯೂನಿಕಾಗಿ. ಎಲ್ಲ ಹೋಟೆಲ್ಸಲ್ಲೂ ಐ ಕ್ಯಾನ್ ಸೆನ್ಸ್ ದ್ಯಾಟ್. ಸ್ಮೋಕಿ, ಸ್ಪೈಸಿ ಆ್ಯಂಡ್ ಮಸಾಲೆ ಹರ್ಬ್ಸ್ ಎಲ್ಲ ಹಾಕ್ತಾರಲ್ಲ, ಅದೊಂದು ಡಿಫ್ರೆಂಟ್ ಫ್ಲೇವರ್ ಬರ್ತದೆ. ಬೆಸ್ಟ್ ವಿಂಗ್ಸ್ ನಾನು ಟ್ರೈ ಮಾಡೋದು ಅಲ್ಲಿ ಬೆಂಗಳೂರಲ್ಲಿ. ವಿಂಗ್ಸಲ್ಲಿ ತುಂಬ ಕಮ್ಮಿ ಮಾಡ್ತಾರೆ, ಒಬ್ಬರು ಮಾಡ್ತಾರೆ. ಈ ಟೇಸ್ಟು ಪ್ರಾಬಬ್ಲಿ ಬರಲ್ಲ ಅಂತ ಅನಿಸುತ್ತೆ. ಫುಡ್ ಪ್ರಿಪ್ರೇಷನ್ ಮಾಡ್ತಾಯಿದ್ರು, ಮಾತಾಡಿದ್ವಿ, ಇದೆಲ್ಲ ಆಯಿತು. ಕಾರ್ ಕೀ ಲಾಕ್ ಆಗೋಯ್ತು. ಅಂದರೆ ಲೈಕ್ ಅವರು ಮಾತಾಡೋ ವಿಧ ಆಗಿರ್ಬೋದು, ಆರಾಮಾಗಿ ಮಾಡಿ ಸರ್, ಏನಾದರೂ ನಾವಿದ್ದೀವಿ ಮೈಸೂರಲ್ಲಿ. ಬೆಂಗಳೂರಿಂದ ನೆಕ್ಸ್ಟ್ ಟೈಮ್ ನೀವೇನೋ ಬಂದರೆ ಒಂದು ಕಾಲ್ ಮಾಡಿ ಸಾಕು ನನ್ನ ಹತ್ರ. ನಮಗೆ ಆಶ್ಚರ್ಯ. ಆಮೇಲೆ ಇಲ್ಲೂ ಅಷ್ಟೇ, ರಿವ್ಯೂ ತೊಗೊಳ್ಳೋರು ಅಷ್ಟೇ,
ನಿಮ್ಮ ನೋಡಿದ್ದೀನಿ, ವೀಡಿಯೋಸ್ ನೋಡಿದ್ದೀನಿ. ಬನ್ನಿ, ಮನೆಗೆ ಬನ್ನಿ. ಇಲ್ಲ ಇವತ್ತೇ ಬನ್ನಿ, ಈಗಲೇ ಬನ್ನಿ ಮನೆಗೆ. ಎಲ್ಲರೂ ಪರಿಚಯ ಮಾಡಿಸ್ತೀನಿ. ಅದರ ಸಿಕ್ಕಾಪಟ್ಟೆ ಫ್ರೆಂಡ್ಲಿ ಇದ್ದಾರೆ ಮೈಸೂರಲ್ಲಿ. ಬೆಂಗಳೂರಲ್ಲೂ ಇದ್ದಾರೆ, ಬಟ್ ಮೈಸೂರು ಜನ ಮಾತ್ರ ಒಂಥರ ಸಖತ್ ಸ್ವೀಟ್ ಅಂತಲೇ ಹೇಳಬೇಕು. ಫುಡ್ ಜೊತೆ ನಿಮಗೆ ಫ್ರೆಶ್ ಜ್ಯೂಸಸ್, ಮಿಲ್ಕ್ ಶೇಕ್, ಸ್ಮೂತೀಸ್, ಐಸ್ ಕ್ರೀಮ್ ಈ ಥರದ್ದೆಲ್ಲನೂ ಸಿಗುತ್ತೆ. ಲೆಗ್ ಪೀಸ್ ಕೊಡ್ತಾರೆ ಬಿರಿಯಾನಿಯಲ್ಲಿ. 2 ಲೆಗ್ ಪೀಸ್ ಬರುತ್ತೆ. ಅರೌಂಡ್ 240-250 ಗ್ರಾಮ್ಸ್ ಅಂತ ಹೇಳಿದ್ದಾರೆ ಬಿರಿಯಾನಿಗೆ. ಆ್ಯಂಡ್ ಈ ಬಿರಿಯಾನಿ ಹೇಗೆ ಅಂದರೆ ಮುಘಲ್ ಸ್ಟೈಲ್ ಮಾಡ್ತಾರೆ ವಿತ್ ಬಾಸ್ಮತಿ ರೈಸ್ ಆ್ಯಂಡ್ ಬುಲೆಟ್ ರೈಸ್. 50-50 ರೇಷಿಯೋ, ಆಲ್ಮೋಸ್ಟ್ 50-50 ರೇಷಿಯೋ. ನಿಮಗೆ ಒಂದು ಬುಲೆಟ್ ರೈಸ್ ಬರುತ್ತೆ, ಲೈಕ್ ಒಂದು ಬಾಸ್ಮತಿ, ಗ್ರೀನ್ ಚಿಲ್ಲೀಸ್, ಟೊಮ್ಯಾಟೊ, ಈ ಒಂದು ಬೇಸ್ಡಲ್ಲಿ ಒಂದು ಆರೆಂಜ್ ಬಿರಿಯಾನಿ, ದೊನ್ನೆ ಬಿರಿಯಾನಿ. ಫಸ್ಟ್ ಟೈಮ್ ಐಮ್ ಟ್ರೈಯಿಂಗ್. ಮೊಟ್ಟೆ ಕಟ್ ಮಾಡಿ ಮೇಲ್ಗಡೆ ಎಲ್ಲ ಇದು ಮಾಡಿದ್ದಾರೆ, ಆಮ್ಲೆಟ್ ಥರ ಮಾಡ್ಕೊತಾರೆ. ಆ್ಯಂಡ್ ಬೋನ್ಲೆಸ್ ಚಿಕನ್ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ತಂದೂರಿ ರೋಟಿ, ಬಟರ್ ಕುಲ್ಚಾ, ಬಟರ್ ನಾನ್ ಏನೋ ತೊಗೊಂಡ್ರೆ ಕ್ಲಾಸ್ ಆಗಿರುತ್ತೆ. ಕೊರಿಯಾಂಡರ್ ಚಿಕನ್ ಕೂಡ ಇದೆ. ಅದು ಒಂದು ಮಿಲ್ಕ್ ಯೂಸ್ ಮಾಡಿ, ಗಾರ್ಲಿಕ್, ಮಿಲ್ಕ್, ಕೊರಿಯಾಂಡರ್, ಇದು ಬೋನ್ಲೆಸ್ ಬರುತ್ತೆ. ರಿಚ್, ಕ್ರೀಮಿ, ಗಾರ್ಲಿಕ್ಕಿ ಒಂದು ಕೊರಿಯಾಂಡರ್ ಚಿಕನ್ ಅಂತ ಹೇಳಬೇಕು. ಕೊರಿಯಾಂಡರ್ನ ಚೆನ್ನಾಗಿ ಚಾಪ್ ಮಾಡಿ ಹಾಕಿದ್ದಾರೆ ಆ್ಯಂಡ್ ಲೈಟ್ ಫ್ರೈ ಮಾಡಿದ್ದಾರೆ. ಬಿಗ್ ಕಲ್ಮಿ. ನಿಮಗೆ ಈ ಪೋರ್ಷನ್ ಕೂಡ ಬರುತ್ತೆ. ಲೆಗ್ಗು, ಥೈ ಪೀಸ್ ಬರುತ್ತೆ ಆ್ಯಂಡ್ ಇನ್ನೂ ಸ್ವಲ್ಪ ಎಕ್ಸ್ಟೆಂಡೆಡ್ ಇದು ಕೂಡ ಬರುತ್ತೆ. ಮೇಯೋ ಬೇಡ, ಸ್ಪ್ರಿಂಕಲ್ ಮಾಡಿರೋ ಪೌಡ್ರು, ತಂದೂರಿ ಚಿಕನ್ನು, ಲೆಗ್ಗು ಅದು ಟೆಂಡರ್ ಆಗಿರುತ್ತಲ್ಲ, ಬೊಂಬಾಗಿದೆ. ಹಾಯ್, ನನ್ನ ಹೆಸರು ಗಿರಿಧರ್ ಅಂತ. ಇಲ್ಲಿ DBC ದೊಣ್ಣೆ ಬಿರಿಯಾನಿ ಸೆಂಟರು. ಆ್ಯಕ್ಚುಲಿ ಇದು ಚಾಮುಂಡೇಶ್ವರಿ ಕೃಪೆ ಅಂತ ಇದ್ರ ನೇಮು. ಬಿರಿಯಾನಿ ಯೂನಿಕ್ ಟೇಸ್ಟ್ ತುಂಬ ಚೆನ್ನಾಗಿದೆ. ಮಟನ್ ತುಂಬ ಸಾಫ್ಟಾಗಿ ಕುಕ್ ಆಗಿರುತ್ತೆ. ರೆಗ್ಯುಲರಾಗಿ ನನಗೆ ಗೊತ್ತಿರಲಿಲ್ಲ. ಇವನು ನನ್ನ ಫ್ರೆಂಡ್ ಅಖಿಲೇಶ್ ಅಂತ. ಆ್ಯಕ್ಚುಲಿ ಇವನು ನನಗೆ ಪರಿಚಯ ಮಾಡಿದ್ದಿದ್ದು. ಇವನು ಪರಿಚಯ ಮಾಡಿದ್ದಕ್ಕೆ ಹಾಗಾಗಿ ಇಲ್ಲಿಗೆ ಇವನೇ ಕರ್ಕೊಂಡು ಬರೋದು. ಬಿರಿಯಾನಿ ಟೇಸ್ಟ್ ಮಾತ್ರ ಯೂನಿಕ್ ತುಂಬ ಚೆನ್ನಾಗಿದೆ. ಹಾಗಾಗಿ ರೆಗ್ಯುಲರಾಗಿ ಅಂದರೆ ನಾನೀಗ ಮೈಸೂರು ಕಡೆ ಬಂದರೆ ಇವನ ಮುಖಾಂತರ ಇಲ್ಲಿಗೆ ಬರ್ತಾ ಇರ್ತೀನಿ. ಬಿರಿಯಾನಿ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ನಿಮ್ಗೆ ಏನಾದ್ರು ಬೇಕು ಅಂದರೆ ಮೇಡಮ್ ಅವರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತಾರೆ ಅಡ್ರೆಸ್ ಎಲ್ಲನೇ. ಬಂದು ಟೇಸ್ಟ್ ಮಾಡಿ. ಸೀರಿಯಸ್ಸಾಗಿ ಮಟನ್ ಬಿರಿಯಾನಿ ತಿನ್ನೋರ್ಗಂತೂ ಒಳ್ಳೆ ಯೂನಿಕ್ ಟೇಸ್ಟ್ ಇರುತ್ತೆ. ಬಂದು ಟ್ರೈ ಮಾಡಿ ಒಂದು ಸಲ. ಆಮೇಲೆ ನಿಮ್ಮ ಅನಿಸಿಕೆ ಏನಿರುತ್ತೆ ಅದನ್ನು ಕಮೆಂಟ್ ಮಾಡಿ. ಥ್ಯಾಂಕ್ ಯು. ಹಲೋ, ನನ್ನ ಹೆಸರು ತಾನ್ಯ. ನನಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ನಾನು ಇಲ್ಲಿಗೆ ಬಂದಿದ್ದು ಜಾಸ್ತಿ ಜನ ಎಲ್ಲ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಆಮೇಲೆ ನಮ್ಮ ಅತ್ತೆ ಮಾತಾಡ್ತಾರೆ. ನಾವು ಇದು ಓಪನ್ ಆದಾಗಿಂದನೂ ಬರ್ತಾನೆ ಇದ್ದೀವಿ. ಬಿರಿಯಾನಿ ಆಗಲಿ, ಲೆಗ್ ಪೀಸು, ಗುಂಟೂರು ಚಿಕನ್ನು ಎಲ್ಲ ಚೆನ್ನಾಗಿದೆ. ನಮಗಿಂತ ನಮ್ಮ ಹುಡುಗಿಗೆ ಇಲ್ಲೇ ಫೇವ್ರೆಟ್ ಅವಳಿಗೆ. ನಮ್ಗೆ ಹತ್ರ ಇರೋದ್ರಿಂದ ಅವಾಗ ಬರ್ತಾ ಇರ್ತೀವಿ, ವಿಸಿಟ್ ಮಾಡ್ತಾರೆ. ನಮ್ಮ ಅಪ್ಪುತ್ತೆ ನಂಗೆ ಕರ್ಕೊಬರೋದಿಲ್ಲ, ಜಾಸ್ತಿ ತಿನ್ನಿಸ್ತಾ ಇರ್ತಾರೆ ನಾನ್ ವೆಜ್ಜನ್ನು. ಚಿಕನ್ ಬಿರಿಯಾನಿ ಸಿಗುತ್ತೆ, ಮಟನ್ ಬಿರಿಯಾನಿ ಸಿಗುತ್ತೆ. ನನಗೆ ಈ ಸ್ಟಾರ್ಟರ್ಸಲ್ಲಿ ಆ ಫ್ಲೇವರ್ಸ್ ಎಲ್ಲ ಎಕ್ಸ್ಪ್ಲೋರ್ ಮಾಡಬೇಕು ಮೈಸೂರಲ್ಲಿ. ಇದು ಗುಂಟೂರು, ಬಟ್ ಬೇರೆ ಸ್ಟೈಲಲ್ಲಿದೆ. ಇಂಗ್ರೀಡಿಯೆಂಟ್ಸ್ ಆಗಿರ್ಬೋದು, ಗುಂಟೂರು ಅಂತ ಹೇಳ್ಬೋದು, ಚಿಕನ್ ಸುಕ್ಕ ಅಂತ ಹೇಳ್ಬೋದು. ಆ್ಯಂಡ್ ಏನೋ ಎಲ್ಲ ಮಿಕ್ಸ್ ಇದೆ. ಇವ್ರದ್ದೇ ಒಂದು ಶೈಲಿ, ಒಂದು ಸಿಗ್ನೇಚರ್ ಸ್ಟೈಲಲ್ಲಿ ಮಾಡ್ಬೋದು. ಅವ್ರು ಗೀ ರೋಸ್ಟ್ ಅಂತ ಇದ್ದಾರೆ. ಸೊ ನಾವು ಗೀ ರೋಸ್ಟ್ ಟ್ರೈ ಮಾಡೋಣ. ಸೀ ಫುಡ್ ಅಂತ ಹೇಳಿದ್ನಲ್ಲ, ಸೊ ಮೀನೆಲ್ಲ ಇದೆ. ನಾನು ಪ್ರಾನ್ಸ್ ತೊಗೊಂಡಿದ್ದೀನಿ, ಫಿಶ್ ಒಂದು ತೊಗೊಂಡಿದ್ದೀನಿ ಸ್ಟಾರ್ಟರು. ಕರುಮ್ ಅಂತ ಪ್ರಾನ್ಸು, ಮಸಾಲ ಇದು ಸಕ್ಕತ್ತಾಗಿದೆ. ಫಿಶ್ ಫಿಂಗರ್ಸ್, ಸೊ ಮೆಂಟ್ ಚಟ್ನಿ. ವಿಯೆಟ್ನಾಮಿಂದ ಇಂಪೋರ್ಟ್ ಮಾಡ್ಕೊಳ್ಳೋಂಥ ಒಂದು ಬಾಸಾ ಫಿಶ್. ಸೊ ಅದನ್ನು ಯೂಸ್ ಮಾಡ್ಬೋದು. ಇಲ್ಲಿ ವೆಜ್ ಅವ್ರಿಗೆ ಒಂದಷ್ಟು ಆಪ್ಷನ್ ಇದೆ. ಬಟ್ ದಾಲ್ ಕಿಚಡಿ ತುಂಬ ಚೂಸ್ ಮಾಡ್ತಾರೆ ಅಂತ ಹೇಳಿದ್ರು. ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ನನ್ನ ಕಡೆಯಿಂದ ಒಂದು ರೆಕಮೆಂಡೇಷನ್ ಅಂತ ಕೂಡ ಹೇಳಿದ್ದಾರೆ. ನನಗೆ ದಾಲ್ ಕಿಚಡಿ ತುಂಬ ಇಷ್ಟ ಆಗುತ್ತೆ. ಸ್ಮೋಕು, ಪೆಪ್ಪರ್ ಚಿಕನ್ ಕೂಡ ಸಿಗುತ್ತೆ. ಅದು ಒಂದು ಇದಕ್ಕೆ ಒಂದು ಸಪ್ರೇಟ್ ಫ್ಯಾನ್ ಬೇಸ್ ಇದೆ ಅಥವಾ ಫ್ಯಾನ್ಸ್ ಇದ್ದಾರೆ ಅಂತ ಕೂಡ ಹೇಳ್ತಾಯಿದ್ರು. ಮೆಣಸಿನ ಪುಡಿ ಗೊತ್ತಾಗುತ್ತೆ ನಿಮಗೆ, ಕುಟ್ ಹಾಕಿರೋದು. ಸೊ ವೆಜ್ ಅವ್ರಿಗೆ ಟ್ರಾವೆಲ್ ಮಾಡ್ತಾ ಲೈಕ್ ನಿಮ್ಗೆ ಆಪ್ಷನ್ ಕಮ್ಮಿ ಇರುತ್ತೆ, ಅಥವಾ ಕೆಲವೊಂದು ಕಡೆ ಒಂದು 4-5 ಐಟಮ್ ಇಟ್ಟಿರ್ತಾರೆ. ಇಲ್ಲ ಆಗಲ್ಲ,
ತಂದೂರಲ್ಲಿ ಚೈನೀಸಲ್ಲಿ ಸ್ಟಾರ್ಟರ್ಸ್ ಇರ್ಬೋದು, ಮೀನ್ ಕೋರ್ಸ್ ಇರ್ಬೋದು, ನಿಮಗೆ ರೋಟೀಸ್, ಕರೀಸ್, ದಾಲ್ ಈ ಥರದ್ದೆಲ್ಲ ಅವೈಲೇಬಲ್ ಇರುತ್ತೆ. ವೆಜ್ ಚೈನೀಸಲ್ಲಿ ವೆಜ್ ಫ್ರೈಡ್ ರೈಸ್, ನೂಡಲ್ಸ್ ಹಲವಾರು ಇದು ಮಾಡ್ಕೊಡ್ತಾರೆ. ಪನ್ನೀರ್, ಗೋಬಿ, ಮಂಚೂರಿಯನಲ್ಲೂ ಒಂದಷ್ಟು ಸಿಗ್ತವೆ ನಿಮಗೆ. ತಂದೂರಲ್ಲೂ ಪನ್ನೀರು, ಮಶ್ರೂಮು ಈ ಥರದ್ದೆಲ್ಲ ಯೂಸ್ ಮಾಡಿ ಮಾಡ್ತಾರೆ. 250+ ವೆರೈಟೀಸ್ ವೆಜ್ಜಲ್ಲಿ ಇದೆ ಅಂತೆ ಈ ರೆಸ್ಟೋರೆಂಟಲ್ಲಿ. ನಾನ್ ವೆಜ್ಜಲ್ಲಿ 350+ ಒಂದು ವೆರೈಟೀಸ್ ಇದೆ. ತಂದೂರಲ್ಲೇ ತುಂಬ ಇದೆ, ವಿಂಗ್ಸಲ್ಲಿ ಇದರಲ್ಲೆಲ್ಲ. ಸೊ ಅದೊಂದು ಸ್ಪೆಷಲ್ ಹೈಲೈಟ್ ಇಲ್ಲಿ. ನಮಸ್ತೆ, ನಿಮ್ಮ ಹೆಸರು? ಮಹಾಲಕ್ಷ್ಮಿ. ಓಕೆ, ಸೊ ಇವತ್ತು ನಿಮ್ಮ ಬರ್ಡೇ. ಫಸ್ಟ್ಲಿ ಹ್ಯಾಪಿ ಬರ್ಡೇ ನಿಮಗೆ. ಥ್ಯಾಂಕ್ ಯು ಸರ್. ಸೊ ನಿಮ್ಮದೇನ ಟ್ರೀಟ್ ಇವತ್ತು? ಸೊ ಬರ್ಡೇ, ಓಕೆ, ಬರ್ಡೇ ಟ್ರೀಟು. ಟೆಲ್ ಮಿ ಅಬೌಟ್ ದ ಫುಡ್. ಏನೇನು ಆರ್ಡರ್ ಮಾಡಿದ್ದೀರಾ ಆ್ಯಂಡ್ ಹೌ ಇಸ್ ದ ಫುಡ್? ಫುಡ್ ಆರ್ಡರ್ ಮಾಡಿದ್ದು ಫಸ್ಟು ವಿಂಗ್ಸ್. ಓಕೆ, ಸೊ ಚಿಲ್ಲಿ ವಿಂಗ್ಸ್. ಸೆಕೆಂಡ್ ಕಂಗ್ರ್ಯಾಚುಲೇಷನ್ಸ್ ನಿಮಗೆ, ಎಂಗೇಜ್ಮೆಂಟ್ ಆಗಿದೆ ಅಂತ Thank you. ಹೇಳಿದ್ರು. ಸೊ ಅದಕ್ಕೂ ನಿಮಗೆ ಕಂಗ್ರ್ಯಾಚುಲೇಷನ್ಸ್. ಥ್ಯಾಂಕ್ ಯು. ಫುಡ್ ನೀವು ರೆಗ್ಯುಲರಾಗಿ ಬರ್ತಾ ಇರ್ತೀರಂತ? ಹಾಂ, ರೆಗ್ಯುಲರ್ ಆಗಿ ನಮ್ಮದೇ ಹೋಟ್ಲ್ ಇದಾಗಿದೆ. ಸೂಪರ್. ಸೊ ಹೇಳಿ, ನಿಮ್ಮ ಫೇವ್ರೇಟ್ ಏನು ಆ್ಯಂಡ್ ಇವತ್ತು ಏನೇನು ತೊಗೊಂಡಿದ್ದೀರಾ? ಇಲ್ಲಿ ಫೇವ್ರೇಟ್ ಅಂದರೆ ಚಿಕನ್ ವಿಂಗ್ಸ್ ಅಂದರೆ ತುಂಬ ಇಷ್ಟ. ಹಾಂ. ರೆಗ್ಯುಲರ್ ಇಟನ್ ಆಫ್ ಚಿಕನ್ ವಿಂಗ್ಸ್. ಓಕೆ. ಈ ಚಿಕನ್ ವಿಂಗ್ಸಲ್ಲಿ 4 ಥರ ವೆರೈಟೀಸ್ ಬರುತ್ತೆ. ಅದು ಸೂಪರ್ ಆಗಿದೆ. ಓಕೆ. ಅದು ಬಿಟ್ಟರೆ ಬಿರಿಯಾನಿ ಸೂಪರ್ ಆಗಿರುತ್ತೆ. ಇವತ್ತು ಅದೇ ವೆಜ್ಜು ನಾನ್ ವೆಜ್ಜಲ್ಲಿ ಆರ್ಡರ್ ಮಾಡಿದ್ವಿ. ಸೊ ನಿಮ್ಮ ಹೆಸರು? ನನ್ನ ಹೆಸರು ಶ್ರೀಲತ. ಓಕೆ, ನಿಮಗೆ ಫುಡ್ಡೆಲ್ಲ ಇಷ್ಟ ಆಯ್ತಾ? ಫುಡ್ ಎಲ್ಲ ಚೆನ್ನಾಗಿದೆ. ಥ್ಯಾಂಕ್ ಯು. ಬ್ರೋ, ನಿಮ್ಮ ಹೆಸರು? ರಂಜಿತ್ ಅಂತ. ಜೂನಿಯರ್ ಬ್ಲಾಗರ್, ನೀವೆಲ್ಲ ಕವರ್ ಮಾಡ್ತೀರಾ. ಸೊ ನಿಮಗೆ ಲೈಕ್ ಹೌ ಇಸ್ ದ ಫುಡ್? ಇಟ್ಸ್ ಫೈನ್. ಓಕೆ ಮೇಡಮ್, ನಮಸ್ತೆ. ಜಾಸ್ತಿ ಕೇಳಬೇಕು ನೀವು. ರೆಗ್ಯುಲರ್ ನನಗಿಂತ ರೆಗ್ಯುಲರ್ ಕಸ್ಟಮರ್. ಯಾರು ಮಾತಾಡೋಲ್ಲ ಅಂತಾರೋ ಅವ್ರಿಗೆ ಜಾಸ್ತಿ ನಾವು ಕ್ವಶನ್. ಇವರೇ ಕೇಳಿ ಜಾಸ್ತಿ ಪ್ಲೀಸ್. ಸೊ ಹಾಂ, ನಿಮ್ಮ ಹೆಸರು ಹೇಳಿ. ನನ್ನ ಹೆಸರು ರಮ್ಯಾ. ಓಕೆ, ಫುಡ್ ಬಗ್ಗೆ ಹೇಳಿ. ನಿಮಗೆ ಲೈಕ್ ಏನೇನು ಅನ್ಸುತ್ತೆ, ಏನು ಇಷ್ಟ ಆಗುತ್ತೆ? ನನಗೆ ತುಂಬ ಇಷ್ಟ ಇರೋದು ಬಿರಿಯಾನಿ. ಬಿಕಾಸ್ ಜೊತೆಗೆ 2 ಲೆಗ್ ಪೀಸ್ ಇರುತ್ತೆ, ಅದು ಸ್ಪೆಷಲ್ ಥಿಂಗ್. ಬಿಕಾಸ್ ಈಗ ನಾವೀಗ ಎಲ್ಲರೂ ಆಚೆ ಹೋಗಿ ಬಂದು ಟಯರ್ಡ್ ಆದ್ರೂ ನಾನು ಆರ್ಡ್ರ್ ಮಾಡ್ಕೋಬೋದು, ಸ್ವಿಗ್ಗಿ, ಝೊಮ್ಯಾಟೊ. ಸೊ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೋತೀನಿ. ಸೊ ಮನೆಗೆ ಬರುತ್ತೆ, ಬಿಸಿಯಾಗಿರುತ್ತೆ, ಜೊತೆಗೆ 2 ಲೆಗ್ ಪೀಸು, ಅದಕ್ಕಿಂತ ಜಾಸ್ತಿ ಏನು ಬೇಕು. ಆ್ಯಂಡ್ ಅದು ಬಿಟ್ಟು ಲೈಕ್ ಬೇರೆ ಏನು ಆಲ್ಮೋಸ್ಟ್ ಎಲ್ಲ ಟ್ರೈ ಮಾಡಿದ್ದೀರಾ? ಹಾಂ, ಎಲ್ಲ ಆಲ್ಮೋಸ್ಟ್. ಸೊ ಎಲ್ಲ ಕಂಪೇರ್ ಮಾಡಿದಾಗ ಚೆನ್ನಾಗಿದೆ. ಹಾಂ, ಪ್ರೈಸ್ ಎಲ್ಲ ರೀಸನಬಲ್. ರೀಸನಬಲ್ ಪ್ರೈಸ್. ಅದೇ ಹೇಳಿಲ್ವಾ, ಬಿರಿಯಾನಿಲಿ 2 ಲೆಗ್ ಪೀಸ್ ಸಿಕ್ಬಿಟ್ಟು ರೀಸನಬಲ್ ಪ್ರೈಸ್ ಅಂದರೆ ಯಾರು ಬೇಡ ಆಗುತ್ತೆ. ಸೊ ಥ್ಯಾಂಕ್ ಯು ಸೊ ಮಚ್. ಆನಂದ್. ಓಕೆ, ಯು ಲೈಕ್ ದ ಫುಡ್ ಇಸ್ ಇಟ್? ಎಂಜಾಯ್ ದ ಫುಡ್. ಸೊ ಥ್ಯಾಂಕ್ ಯು ಸೊ ಮಚ್. ಸೊ ಎಲ್ಲರೂ ಒಟ್ಟಿಗೆ ಒಂದು ಬಾಯ್ ಹೇಳ್ಬಿಡಿ. ಸೊ ಥ್ಯಾಂಕ್ ಯು ಸೊ ಮಚ್, ಬಾಯ್. ಸೊ ಎಲ್ರಿಗೂ ಹೈ. ಫಸ್ಟ್ಲಿ ಹೆಸರು ಹೇಳ್ಬಿಡಿ, ನಿಮ್ಮ ಹೆಸರು? ಸಂದೀಪ್ ಅಂತ. ನಾನು ರೋಜಾ. ಫುಡ್ಡು ಇಲ್ಲಿ ನಮ್ಮ ದೊನ್ನೆ ಬಿರಿಯಾನಿ ಸೆಂಟರಲ್ಲಿ ಟ್ರೈ ಮಾಡಿದ್ದೀರಾ? ಏನು ಇಷ್ಟ ಆಗುತ್ತೆ ಅದ್ರ ಬಗ್ಗೆ? ಇದು ನಾನು 4th ಟೈಮ್ ಬರ್ತಾ ಇರೋದು. ಸೊ ಎಗ್ ಚಿಲ್ಲಿ ತೊಗೊಂಡಿದ್ದೆ, ಸೂಪರ್ ಆಗಿತ್ತು. ಫುಲ್ ಸ್ಪೈಸಿ, ಕ್ರಿಸ್ಪಿ ಇತ್ತು, ಸೂಪರ್ ಆಗಿತ್ತು. ಆಮೇಲೆ ಮಟನ್ ಬಿರಿಯಾನಿ ತೊಗೊಂಡಿದ್ವಿ, ಬಿರಿಯಾನಿ ರೈಸ್, ಆಮೇಲೆ ಕಲ್ಮಿ ತೊಗೊಂಡಿದ್ವಿ. ಇಟ್ ವಾಸ್ ವೆರಿ ಡಿಲಿಷಿಯಸ್. ಆಯಿತು. ಚಿಕನ್ ಟಿಕ್ಕಾ ಮಸಾಲ ನನಗೆ ಇಷ್ಟ ಆಯಿತು. ಬಿರಿಯಾನಿ ಓಕೆ, ಬಟ್ ಟಿಕ್ಕಾ ಮಸಾಲ, ಎಗ್ ಚಿಲ್ಲಿ. ನಿಮ್ಮ ಫೇವ್ರೇಟ್ ಪರ್ಸನಲ್ ಫೇವ್ರೇಟ್ ನಿಮಗೆ? ಜಾಮೂನ್ ಚೆನ್ನಾಗಿತ್ತು. ಸೂಪರ್, ಒಳ್ಳೆ ಒಂದು ಟ್ವಿಸ್ಟ್ ಕೊಟ್ರಿ. ಸೊ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಆಲ್ ದಿಸ್. ಎಲ್ಲರೂ ಹೆಸರು ಹೇಳ್ಬಿಡಿ. ಮೈ ನೇಮ್ ಇಸ್ ಸುರೇಂದರ್. ಮೈ ನೇಮ್ ಇಸ್ ಕುಮಾರ್. ಮೈ ನೇಮ್ ಇಸ್ ದೇವೇಂದ್ರ. ಥ್ಯಾಂಕ್ ಯು. ಥ್ಯಾಂಕ್ ಯು.